ತುಂಗಾ ತೀರದ ಬಲಗಡೆಯಲ್ಲಿ ಹಿಂದಲ್ಲಿದ್ದುದು ಬೊಮ್ಮನಹಳ್ಳಿ. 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 ಹಿಂದಲ್ಲಿದ್ದುದು ಬೊಮ್ಮನಹಳ್ಳಿ. ಅಲ್ಲೇ ನಿಲಿಗಳ ಕಾಟವೇ ಕಾಟ, ಅಲ್ಲೇ ನಿಲಿಗಳ ಕಾಟವೇ ಕಾಟ. ಅಲ್ಲಿಯ ಜನಗಳಿಗತಿಗೋಳಾಟ. ಇಲಿಗಳು ಹೊಡಿದವು ನಾಯಿಗಳ, ಇಲಿಗಳು ಕಡಿದವು ಬೆಕ್ಕುಗಳ. ಇಲಿಗಳು ಕಡಿದವು ನಾಯಿಗಳ, ಇಲಿಗಳು ಕಡಿದವು ಬೆಕ್ಕುಗಳ. ಕೆಲವನ್ನು ಕೊಂದು ಕೆಲವನ್ನು ತಿಂದು, ಕೆಲವನ್ನು ಕೊಂದವು ಕೆಲವನ್ನು ತಿಂದವು. ಕೆಲವನ್ನು ಬೆದರಿಸಿ ಹಿಂಬಾಲಿಸಿದವು. ಅಲ್ಲಿಯ ಮುಷಿಕ ನಿಗ್ರಹವು ಸೊಕ್ಕಿ ಎಲ್ಲರ ಮೇಲೆಯೂ ಕೈಬಾಯಿಕಿ. ಅಲ್ಲಿಯ ಮುಷಿಕ ನಿಗ್ರಹವು ಸೊಕ್ಕಿ ಎಲ್ಲರ ಮೇಲೆಯೂ ಕೈಬಾಯಿಕಿ. ಹೆದರಿಕೆ ಇಲ್ಲದೆ ಬೆದರಿಕೆ ಇಲ್ಲದೆ ಕುಡಿದವು ಯಾರನ್ನು ಲೆಕ್ಕಿಸದೆ, ಕುಡಿದವು ಯಾರನ್ನು ಲೆಕ್ಕಿಸದೆ, ಕುಡಿದವು ಯಾರನ್ನು ಲೆಕ್ಕಿಸದೆ. ಹಾಲಿನ ಮಡಿಗೆ ನಡೆದವು ಕೆಲವು, ಅನ್ನದ ಗಡಿಗೆಯ ಪುಡಿ ಮಾಡಿದವು. ಅಯ್ಯೋ, ಇದು ಯಾವ ಕರ್ಮನಪ್ಪ! ಈ ಪರಿಯಲ್ಲಿ ಎಂದೋ ಕಂಡಿರಲಿಲ್ಲ. ನನ್ನ ರಸಗಳನ್ನೆಲ್ಲ ತಿಂದು ತೇಗ್ತಾವಲ್ಲಪ್ಪ. ಬಡಿಸುವ ಅಡಿಗೆಯ ಬಟ್ಟನ ತಡೆದು ಕೈಯಲ್ಲಿರುವ ಸಟ್ಟುಗವ. ಭೀತಿಯೇ ಇಲ್ಲದೆ ನಿಕ್ಕಿದವು ಈ ಪರಿ ತಿನ್ನುತ್ತ ಸೊಕ್ಕಿದವು. ಭೀತಿಯೇ ಇಲ್ಲದೆ ನಿಕ್ಕಿದವು ಈ ಪರಿ ತಿನ್ನುತ್ತ ಸೊಕ್ಕಿದವು. ಧಾನ್ಯವನ್ನೆಲ್ಲವ ಬಿಕ್ಕಿದವು, ಧಾನ್ಯವನ್ನೆಲ್ಲವ ಬಿಕ್ಕಿದವು, ಧಾನ್ಯವನ್ನೆಲ್ಲವ ಬಿಕ್ಕಿದವು. ಊರಿನ ಮಕ್ಕಳ ಕೈಲಿದ್ದ ತಿಂಡಿಯ ಕಸಿದವು ಧೈರ್ಯದಲ್ಲಿ, ಊರಿನ ಮಕ್ಕಳ ಕೈಲಿದ್ದ ತಿಂಡಿಯ ಕಸಿದವು ಧೈರ್ಯದಲ್ಲಿ, ತಿಂಡಿಯ ಕಸಿದ
ಕಸಿದವು ಧೈರ್ಯದಲ್ಲಿ. ತಿಂಡಿಯ ಕಸಿದವು ಧೈರ್ಯದಲ್ಲಿ. ಏನ್ರಪ್ಪ ಆ ದರಿದ್ರ ಇಲಿಗಳನ್ನ ಇವತ್ತು ಕೊಂದು ಹಾಕ್ಬೇಕು ಅಲ್ವೇನಪ್ಪ? ಹೌದೌದು, ಇಲ್ಲಿದ್ರೆ ಊಟದಲ್ಲಿ ನಮ್ಗೆ ಉಳಿದವೇ ಇಲ್ಲ. ಇಲಿಗಳ ಕೊಲೆ! ಇಲಿಗಳ ಕೊಲೆ! ಇಲಿಗಳ ಕೊಲೆ! ಇಲಿಗಳ ಕೊಲೆ! ಇಲಿಗಳ ಕೊಲ್ಲಲು ಊರಿನ ಜನರು ತುಂಬ ಯತ್ನವ ಮಾಡಿದರು. ಇಲಿಗಳ ಕೊಲ್ಲಲು ಊರಿನ ಜನರು ತುಂಬಾ ಯತ್ನವ ಮಾಡಿದರು. ಕಡಿದರೆ ಮುಗಿದವು ಕತ್ತಿಗಳೆಲ್ಲ, ಹೊಡೆದರೆ ಮುರಿದವು ಕೋಲುಗಳು. ಇಲಿಗಳ ಬೇಟೆಯ ನಾಡುತ್ತಾ ಇರಲು ಅಯ್ಯಯ್ಯೋ ಅಯ್ಯಯ್ಯೋ ದೇವ, ಈ ರೀತಿ ಹೋಗಿ ನನ್ನ ಕಾಲ ಮುರಿದೋಯ್ತಲ್ಲಪ್ಪ. ಕಾಪಾಡಿ ಕಾಪಾಡಿ. ಅಯ್ಯೋ ಮುರಿದವು ಸಿಂಹದ ಕಾಯುಗಳು. ರೇಷ್ಮೆಯ ಹೊರಗಿನ ಕೂದಲನ್ನು ಪಡೆಯಲು ಬೃಂದಾವನದ ತೈಲವನ್ನು ಹಚ್ಚಿ ನಿಮ್ಮ ಕೂದಲು 80ರ ಗಡಿ ದಾಟಿದರೂ ಕಪ್ಪಾಗಿರುತ್ತದೆ. ಗಂಗಾಮಲಕದ ತೈಲವ ಹಚ್ಚಿದ ಶೇಖರ ನುಣ್ಣನೆ ಕಡಿಬೇಡಿ. ಅಯ್ಯಯ್ಯೋ ಹುಟ್ಟಲಿದ್ದು ಬಂಗಾರದ ಸಹಿತ ಕೂದಲಪ್ಪ. ಅಯ್ಯೋ ಬೆಳಗಾಗಿ ಇಳಿದ ಕನ್ನಡಿ ನೋಡಿ ಇಲಿಗಳಿಗಾಗಿ ತೂಟದ ಬೇಡಿ. Twinkle, twinkle, little star, Twinkle, twinkle, little star, how I wonder what you are. how I wonder what you are. Twinkle, twinkle, little star, Twinkle, twinkle, little star, how I wonder what you are. how I wonder what you are. Up above the world so high, Up above the world so high, up above the world so high, up above the world so high. like a diamond in the sky, Like a diamond in the sky, like a diamond in the sky. like a diamond in the sky. Twinkle, twinkle, little star, Twinkle, twinkle, little star, twinkle, twinkle, little star. twinkle, twinkle, little star. Star, star, ಇಲ್ಲಿ ಏನು? ಇಲ್ಲಿ ಎಲ್ಲಿ? ನಿಜ ಅಯ್ಯೋ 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 ಅಯ್ಯೋ, ನನ್ನ ಗಂಡ ಎಷ್ಟು ಪ್ರೀತಿಯಿಂದ ಕೊಡ್ಸಿದ ಕಾಲಿನ ರೇಷ್ಮೆ ಸೀರೆ ರೌಕೆನೆಲ್ಲ ತುಂಡು ಮಾಡಿ ಹಚ್ಬಿಡಲ್ಲಪ್ಪ. ಇನ್ನ ಬಕ್ಕಿರ್ಬಾರ್ದು ಬಕ್ಕಿರ್ಬಾರ್ದು. ಅಯ್ಯೋ ಸತ್ತೆ. ಹರಿಯಲು ರೇಷ್ಮೆಯ ರವಿಕೆಯ ಕಣಗಳ ಕುಚ್ಚಲು ಕಾಗಿನ ಸೀರೆಯನು ಮುಂಗಾರ
ಅಕ್ಕಿಲಿ ತಕ್ಕಿಲಿ ಸಂಧಿಯಾಯಿಂಗಮ ಗುಡ್ಡಿಲಿಯಾಯಿಂಗಮ ಮೂಗಿಲಿಯಾಯಿಂಗಮ ಓಂ ಶಾಂತಿ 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 ಯಾಗವ ಮಾಡಿದರು, ದೇವರ ಪೂಜೆಯ ಮಾಡಿದರು. ಮೂಷಿಕ ಯಾಗವ ಮಾಡಿದರು, ದೇವರ ಪೂಜೆಯ ಮಾಡಿದರು. ನಿಷ್ಫಲವಾದ ಮಂತ್ರಗಳೆಲ್ಲ ಬಾಯ್ ಬಾಯ್ ಕಳೆದರು ಶಾಸ್ತ್ರಿಗಳೆಲ್ಲ. ಕಣ್ ಬಿಟ್ಟರು ಪಂಡಿತರೆಲ್ಲ, ಕಣ್ ಬಿಟ್ಟರು ಪಂಡಿತರೆಲ್ಲ. ಕಂಬನಿಗರೆದರು ಜನರೆಲ್ಲ, ಕಂಬನಿಗರೆದರು ಜನರೆಲ್ಲ. ಬನ್ನಿ ಗೌಡ್ರ ಮನೆಗೆ ಹೋಗೋಣ, ಇಲ್ಲಿದ್ರೆ ನಮಗೆ ಹುಡುಗಾಟವಿಲ್ಲ. ಮುಂದಿನ ಮಾರ್ಗವ ಕಾಣದೆ ಜನರು ಗೌಡನ ಬಳಿ ಹೋದರು ಗುಂಪಾಗಿ. ಪಟೇಲ್ರೆ, ದಯಮಾಡಿ ಮನೆಯಿಂದ ಹೊರಗೆ ಬನ್ನಿ. ಯಾಕೆ ಈಗ ಹಚ್ಕೋತಾ ಇದೀಯಾ? ಬರ್ತಾನೆ, ಸುಮ್ಮನಿಲ್ಲ. ಎಲ್ಲಿ ಬರ್ತಾರೆ? ಮನೆಯೊಳಗೆ ಭದ್ರವಾಗಿ ಕೂತ್ಕೊಂಡಿದ್ದಾನೆ. ಸಾಯೋ ತನಕ ತಿನ್ನುವಷ್ಟು ಬಾಚ್ಕೊಂಡಿದ್ದಾನೆ. ಭದ್ರವಾಗಿ ಕೂಡ ಏನ್ ಮಾಡ್ತಾನೆ? ಬಂದ್ರು ಸುಮ್ಮನೆ ಗೌಡನು ಮನೆಯಿಂದ ಈಚೆಗೆ ಬಂದನು, ಕಂಗನ ಕರಳಿಸಿ ಬೆಳಗಾಗಿ. ಕೂಗಿದರೆಲ್ಲರೂ ಗೌಡನ ಕುಳಿತು, ಗೌಡನು ನಿಂತನು ಮೈ ಮರೆತು. ಕೂಗಿದರೆಲ್ಲರೂ ಗೌಡನ ಕುಳಿತು, ಗೌಡನು ನಿಂತನು ಮೈ ಮರೆತು. ಗೌಡನು ನಿಂತನು ಮೈ ಮರೆತು. ನೋಡ್ರ ಪಟೇಲನ್ನ ಬಾಯ್ ಬಿಟ್ಟ. ಗೌಡ ನೀನು ಹಾಳಾಗ ಮಾರಿ ಇಲಿಗಳನ್ನ ಕೊಲ್ಲಿಸೋ ಗೌಡ. ತೆರಿಗೆ ಮಾತ್ರ ಒಂದು ಕಾಸು ಬಿಡದೆ ಉಸುಲು ಮಾಡ್ತೀಯ. ನಿನ್ ರುಮಾಲಿನ ಜರಿ ಹಾಳಾಗ ನಿನ್ನ ಗಂಟ್ಲು ಕಟ್ಟೋದ. ಇಲಿಗಳಿಂದ ಆಗ್ತಾ ಇರೋ ಹಿಂಸೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಮೊದಲು ಕೊಲ್ಲಿಸು, ಇಲ್ದಿದ್ರೆ ನಿನ್ನ ಮನೆಗೆ ಬೆಂಕಿ ಇಡ್ತೀನಿ, ಜೊತೆಗೆ ನಿಂಗೂ ಬರ ಇಡ್ತೀನಿ. ಹೆಸರಿಗೆ ಮಾತ್ರ ಗೌಡ ಅನ್ಸ್ಕೊಂಡ್ರೆ ಸಾಕ, ನಿನ್ಗೇನ್ ಮಾನ ಇಲ್ಲೇ? ಛೀ! ಇಲಿಗಳಿಗೆ ಬೆಂಕಿ ಇಡಬೇಕು. ಅಲ್ಲ, ಎಣ್ಣೆ ಮನೆ ಮಾಡೋದು. ಮೊದಲು ಅದನ್ನು ಮುಗಿಸ್ಬೇಕು. ಅದಕ್ಕೆ ಇಕ್ಕೇನೋ ಸಿಗ್ಬಾರ್ದು, ಹಂಗ ನಾಶ ಮಾಡಬೇಕು. ಇಲ್ಲ ಗಂಡಿಲಿದೆ ತಪ್ಪು, ಮೊದಲು ಅದನ್ನು ಮುಗಿಸ್ಬೇಕು. ಗಂಡಿಲಿ ಹೆಂಡಿಲಿ ಎರಡು ಇದ್ರೆ ಮನೆ ಆಗುದು, ಅವೆರಡನ್ನು ಸಾಯಿಸ್ಬೇಕು. ಸಾಕಾಗ್ಬಿಟ್ರ. ಹೊರಟವು ಯುಕ್ತಿಯ ಮಾತುಗಳು, ಮಾತಳು ಮನೆಯನ್ನು ಕಟ್ಟಿದರು. ಹೊರಟವು ಯುಕ್ತಿಯ ಮಾತುಗಳು, ಮಾತಳು ಮನೆಯನ್ನು ಕಟ್ಟಿದರು. ಅಂತೂ ಇಲಿಗಳ ಕೊಲ್ಲುವ ಬಗೆ ಒಬ್ಬರಿಗಾದರೂ ಹೊಳೆಯಲಿಲ್ಲ. ಹೌದ್ರೆ ಊರಿಗೆ ಬೆಂಕಿ ಹಾಕ್ಬಿಟ್ರೆ ಬೆಂಕಿ ಹಾಕ್ಬಾರ್ದ್ರಿ, ನಮ್ಮ ಆಸ್ತಿನೇ ನಾಶವಾಗ್ತದೆ. ಹೋಗ್ತೇವೆ ಕಾಡ್ಗೆ ಹೋಗೋಣ. ಕಾಡಿಗೆ ಗುಡಿಸ್ತಿರ್ತೀಯ, ಹೊಸ ಊರು ಕಟ್ಟೋಣ್ರೆ. ಕಟ್ಟುವರೆಗೂ ಮರದಿಂದ ಮರಕ್ಕೆ ಆಡ್ತಾ ಇರ್ತೀಯ. ಅಯ್ಯೋ ತಲೆ ಹಿಡಿದು ಮುಂದೆವಾ, ಸುಮ್ಮಿಲ್ಲ. ಕಡೆಗೆ ಆ ರಂಗಿಯ ಗೌಡನು ಊರಿಗೆ ಬೆಂಕಿಯ ಹಾಕುವ ಸಲಹೆ ಕೊಟ್ಟ. ಇಲಿಗಳನ್ನ ಕೊಲ್ಲೋದಕ್ಕೆ ದಾರಿ ಯಾರು ತೋರಿಸ್ತಿರೋ ಅವರಿಗೆ ನಾನು 6,000 ನಾಣ್ಯಗಳ ಕೊಡ್ತೀನಿ. ತಿಳಿದವರಿದ್ರೆ ಬನ್ನಿ. ಏನ ಒಬ್ಬರ ಮಗುವನ್ನು ಒಬ್ಬರು ನೋಡಿ ಮಾತಾಡದೆ ಇದ್ದರು ಜನರೆಲ್ಲ. ಪಂಚಾಯತಿ ಸಾಲ್ ಒಂದ್ಸಾರಿ, ಪಂಚಾಯತಿ ಸವಾಲ್ ಒಂದ್ಸಾರಿ. ಗೌಡನು ಕೂಗಿದ ಮೊದಲನೇ ಸಾರಿ ಯಾರು ಮುಂದಕ್ಕೆ ಬರಲೇ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಈ ಬ್ರಹ್ಮಣ ರಾಣಿ ನನ್ನ ತಲೆಯಲ್ಲೂ ಬುದ್ಧಿ ಇಟ್ಟಿದ್ರೆ ನನಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ನಾಣ್ಯಗಳೆಂಬ ಮಾತನ್ನು ಕೇಳಿ ಮಂಗೈ ಶಿಟ್ಟರ ಕೋಪವ ತಾಳಿ ಬ್ರಹ್ಮನ ರಾಣಿಯ ದೂರಿದರು. ಈ ಲಕ್ಷ್ಮಿ ಹಣ ಕೊಟ್ಟರೆ ಹೊತ್ತು ಆ ಸರಸ್ವತಿ ನನ್ನ ತಲೆಯಲ್ಲಿ ಬುದ್ಧಿ ಇರ್ಲಿಲ್ಲ. ಪಂಚಾಯತಿ ಸವಾಲ್ 2 ಸಾರಿ. ಪಂಚಾಯತಿ ಸವಾಲ್ 2 ಸಾರಿ. 6,000 ರೂಪಾಯಿ ನ್ಯಾಯವಾಗಿ ಬಿಡ್ತದಲ್ಲ, ಯಾರಿಗೂ ಯಾರಿಗಿಲ್ಲ. 6,000 ನಮ್ಗೇನು ಹೊಡಿತಾ ಇಲ್ಲ, ಎಲ್ಲ ನಿಮ್ ಕೈಲೇ ಇದೆ. ನನ್ನ ಕೈ ಏನಿದೆ ಎಲ್ಲ ಮುಗಿದೋಗಿದೆ. ಇವರೇ ದಿಕ್ಕು. ಪಂಚಾಯತಿ ಸವಾಲ್ 3ನೇ ಸಾರಿ. ಪಂಚಾಯತಿ ಸವಾಲ್ 3ನೇ ಸಾರಿ. ಕೂಗಿದನಾದನು 3ನೇ ಸಾರಿ. ಮಾತೇ ಇಲ್ಲ, ಎಲ್ಲಿಯೂ ಮೌನ. ಮಾತೇ ಇಲ್ಲ, ಯಾಕೆ? ಮಾತಾಡಿ. ಎಂದು ಕೇಳಿರಲೇ ಇಲ್ಲ. ಮೈ ಮರೆಯೋ ಹಾಗೆ. ಏನಿದು ಗುಜು ಗುಜು ಗುಂಪಿನಲ್ಲಿ ನೋಡಿದರೆ ಆಶ್ಚರ್ಯವನು. ಏನಿದು ಗುಜು ಗುಜು ಗುಂಪಿನಲ್ಲಿ ನೋಡಿದರೆ ಆಶ್ಚರ್ಯವನು. ಆಲಿಸಿ ದೂರದ ಕಿನ್ನರಿ ನಾಗ ಬರುವನು ಯಾರೋ ಕಿನ್ನರಿ ಜೋಗಿ. ಹತ್ತಿರ ಕತ್ತಿರ ಕವನೈ ತಂದ ಬಂದಿತು ಜನರಿ ಕೊಂದ ನಂದ. ನೋಡಿರಿ ನೋಡಿರಿ ಕಿನ್ನರಿ ಜೋಗಿ, ನೋಡಿದರೆಲ್ಲರೂ ಬೆರಗಾಗಿ. ನೋಡಿರಿ ನೋಡಿರಿ ಕಿನ್ನರಿ ಜೋಗಿ, ನೋಡಿದರೆಲ್ಲರೂ ಬೆರಗಾಗಿ. ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ. ಎಲೆದ ಕೂದಲ ಗಡ್ಡದ ಜೋಗಿ, ನಾನಾ ಬಣ್ಣದ ಬಟ್ಟೆಯ ಜೋಗಿ, ಕೈಯಲ್ಲಿ ಕಿನ್ನರಿ ಹಿಡಿದ ಜೋಗಿ, ಕುದುರೆಯ ಗುಡಿಸಿನ ಅಡಿಗಳ ಜೋಗಿ, ಕಣಿವೆಯ ಕೊಂಬೆಯ ತಲೆಯ ಜೋಗಿ, ಆನೆಯ ಕಿವಿಗಳ ಕಿನ್ನರಿ ಜೋಗಿ, ಹಂದಿಯ ದಾಡೆಯ ಕೋರೆಯ ಜೋಗಿ, ಮಂಗನ ಮೂತಿಯ ಮುಡಿದೆಹ ಜೋಗಿ. ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ, ವಂದನೋ ವಂದನೋ ಕಿನ್ನರಿ ಜೋಗಿ. ಹಾರುತ್ತ ತೇಲುತ್ತ ಇಳಿದನು ಜೋಗಿ, ಹಾರುತ್ತ ತೇಲುತ್ತ ಇಳಿದನು ಜೋಗಿ. ಕೈ ಕೈ ಮುಗಿಯುತ್ತ ಕಣ್ಣೆರೆದು ಹಿಂದಕ್ಕೆ ಸರಿಯುತ್ತ ಜನರೆಲ್ಲ ದಾರಿಯ ಬಿಟ್ಟರು ಕಿಂದರಿ ಜೋಗಿಗೆ. ನೋಡೋ ನೋಡೋ,
ಇದೇನೋ ಇದು ವಿಶೇಷವಾದ ಆಕಾರ. ದೇವ್ರು ಮಾಡ್ದಂಗ ಆಗ್ಲಿ ಅಂತೆ ಹಂಗೆ ಆಯ್ತು ನೋಡಿ. ಕೈ ಮುಗಿ ಗೌಡ್ರೆ, ಯಾಕ ಗಣಪತಿಯನ್ನು ನೋಡ್ತಿದ್ದೀರಿ? ಜೋಗಿಯು ಹತ್ತಿದ ಗೌಡನ ಕಟ್ಟೆಯ ಗೌಡನ ಹೃದಯವು ಬಾಯಿಗೆ ಬಂದಿತು. ಗಡಗಡ ನಡುಗಿದನು. ತೊದಲುತ್ತ ಬೆದರುತ್ತ ತಂಪಿದ ಕಂಠದಿ, ಮಾತಾಡಿ ಗೌಡ್ರೆ, ನೀರೇ ಎದುರ್ಕೊಂಡ್ರೆ ಹೆಂಗೆ? ಯಾರೋ ನೀನು? ಹಿಮಗಿರಿಯಲ್ಲಿಯ ಜೋಗಿಯು ನಾನು. ಹಿಮಗಿರಿ? ಪರಮೇಶ್ವರನಿಗೆ ಗೆಳೆಯನು ನಾನು. ಓಹೋ, ಪರಮೇಶ್ವರನ ಗೆಳೆಯ. ನಿಮ್ಮೀ ಗೋಳನು ಕೇಳಿದ ಶಿವನು ನನ್ನನ್ನು ನಿಲ್ಲಿಗೆ ಕಳುಹಿದನು. ಶಿವ ಕಳುಹಿಸಿದ? ಇಲಿಗಳನ್ನೆಲ್ಲ ಕೊಂದರೆ 6,000 ರಾಜ್ಯಗಳನ್ನು ಇಯುವೇನು? ಬೇಕಾದನ್ನು ನಾನು ಕೊಡ್ತೀನಿ ಜೋಗಿ. ಯಾಕೆ ಇನ್ನೇನಾದ್ರೂ ಕೊಡ್ತೀನಿ. ಬೇಕಾದನ್ನೆಲ್ಲ ಕೇಳು. ಈ ಊರೇ ನಿಂದು, ನಾನು ನಿನ್ನಾಡು. ಆದ್ರೆ ಒಂದು ಸಂದೇಹ, ಇಲಿಗಳನ್ನು ಓಡಿಸುವ ಶಕ್ತಿ ನಿನಗೆ ನಿಜವಾಗಿ ಇದೆಯಾ? ಜೋಗಿಯು ಇಂತೇನು ಎಲ್ಲರ ನೋಡಿ, ಮೈಯ ತಿಂದರಿಯನ್ನು ಸರಿ ಮಾಡಿ, ಗಡ್ಡಾವಳಿ ಊಟ ತುರುತೂರು ನೋಡಿ, ಗೌಡನ ಕಡೆ ತಿರುಗಿಂತೆಂದ, ಗೌಡನ ಕಡೆ ತಿರುಗಿಂತೆಂದ, ಗೌಡನ ಕಡೆ ತಿರುಗಿಂತೆಂದ. ಕಿನ್ನರಿ ಜೋಗಿ, ನಿಲ್ಲಿಸು ನಿಲ್ಲಿಸು ಸಾಕು. ನೀನು ಗಟ್ಟಿಗ ಅನ್ನೋದು ಗೊತ್ತಾಯ್ತು. ನಿನ್ನ ಪರಾಕ್ರಮಕ್ಕೆ ಕೊನೆಯೇ ಇಲ್ಲ. ವಿಷ್ಣು ಮಹೇಶ್ವರರು ನಿನ್ನ ಗೆಳೆಯರು. ನಮ್ಮೂರಿನ ಇಲಿಗಳೆಲ್ಲ ಸಂಹರಿಸು. ಬೇಕಾದನ್ನು ಕೊಡ್ತೇವೆ. ಮಂತ್ರವ ಬಾಯಲ್ಲಿ ಮಣ ಮಣ ಹಾಡಿ, ಮಂತ್ರವ ಬಾಯಲ್ಲಿ ಮಣ ಮಣ ಹಾಡಿ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಹೊರಟನು ತುಂಗಾ ನದಿಯೆಡೆಗಾಗಿ. ಕಿಂದರಿ ನಾದವು ಗಗನಕ್ಕೇರಿತು, ಇಲಿಗಳನ್ನೆಲ್ಲ ಮನಮೋಹಿಸಿತು. ಕಿಂದರಿ ಜೋಗಿಯ ಹಿಂಬಾಲಿಸಿದರು, ಜನಗಳು ನೋಡಲು ಕೌತುಕವಾ. ಜೋಗಿಯು ನಡೆದನು, ಇಲಿಗಳು ನಡೆದವು, ಸೇರಿದರೆ ಇಲಿಗಳು ನದಿಯೆಡೆಯ.
ಹೊಳೆಯ ಮರಳಿನ ಗುಡ್ಡೆಯ ತುಂಬ ನೋಡಿದರೆಲ್ಲಿಯೂ ಇಲಿ ಇಲಿ ಗುಂಪೆ. ಉಸಿರಾಡದೆ ನಿಂತರು ಜನರೆಲ್ಲ. ಮುಂದೇನಾಗುವುದೆಂದು ಅಲ್ಲಿ ದಿವಿಜರು ಕವಿದರು ಗಗನದಲ್ಲಿ, ಹೂಮಳೆ ಕರೆದರು ಹರುಷದಲ್ಲಿ, ದುಂದುಬಿನಾದವ ಮಾಡಿದರು, ಕಾಣದ ಬೆರಗನ್ನು ನೋಡಿದರು. ಸುತ್ತಲೂ ನೋಡಿದ ಕಿಂದರಿ ಜೋಗಿ ನಡೆದನು ಹೊಳೆಯ ನೀರಿನ ಮೇಲೆ. ಸೇರಿದ ಜನರೆಲ್ಲರೂ ಬೆರಗಾಗಿ ಇಲಿಗಳು ಒಂದರ ಮೇಲೊಂದು ಹಿಂಬಾಲಿಸಿದುವು ಜೋಗಿಯ. ಗುಳುಗುಳು ನೀರೊಳು ಮುಳುಗಿದು ಎಲ್ಲ ಹೆಣವಾಗಲ್ಲಿಯೇ ತೇಲಿದವು. ಏನ್ರೀ ಈ ಆಶ್ಚರ್ಯ? ನಾವು ನಂಬೋಕೆ ಆಗ್ತಿಲ್ಲ. ಬರೀ ಕಿಂದರಿ ಬಾರಿಸಿ ಅಷ್ಟು ಮೀಟರ್ ಮುಗಿಸಿ ಸಾಯ್ತಿರಲ್ಲ. ಎಲ್ಲ ಮುಳುಗಿದವೆಂದರೆ ಅಲ್ಲ, ರಾವಣನಲ್ಲದ ಮೂಷಿಕ ಗಡವ ದೃಢವಾಗಿ ಜುತ ಸೇರಿತು ದಡವ. ಅಲ್ಲೋಡ್ರು, ಗಡವ ಇಲ್ಲಿ ಈಜಿ ದಡ ಸೇರಿ ಊರ್ ಕಡೆ ಬರ್ತಾ ಇದೆ. ಹೊಡೆದು ಸಾಯ್ಬಿಡ್ತೇನೆ. ಅಲ್ಲಿ ಬಿಡವ, ಸಾಯಿಸೋಕ್ ಮುಂಚೆ ಅದು ಹೇಗೆ ಆ ಕಿಂದ್ರಿ ಹಿಂದೆ ಓದು ಅಂತ ಕೇಳಿ ತಿಳ್ಕೊಳ್ಳೋಣ. ಅಯ್ಯಯ್ಯೋ, ನನ್ನ ಕೊಲ್ಬೇಡಿ. ಎದುರ್ಕೋಬೇಡ, ಸಾಯಿಸಾಕ. ಒಂದ್ ಕೇಳ್ತೀನಿ, ಜೋಗಿ ಕಿಂದ್ರಿ ಬಾರಿಸಿದಾಗ ತಿರುಗಿ ನೋಡದೆ ಹೆಂಗೆ ನೀವೆಲ್ಲ ಅವನಿಂದ ಹೋದ್ರಿ? ಆಗ ಅದು ಜನರಿಗೆ ಈ ಪರಿ ನುಡಿಯಿತು. ಕಿಂದರಿ ನಾದದ ಅನುಭವ. ಕಿಂದರಿ ಬಾರಿಸಿದಾಗ ಎಲ್ಲೆಲ್ಲೋ ಹೋಳಿಗೆ ವಾಸನೆ ತುಂಬಿತು. ಯಾರೋ ಹೋಳಿಗೆ ಮಾಡುವರೆಂದು ಗೂಡನ್ನು ಬಿಟ್ಟು ಹೊರಗಡೆ ಬಂದು ನೋಡಲು ಹಲ್ವದ ರಾಶಿಯ ಕಂಡೆವು. ವಿಧ ವಿಧ ತಿಂಡಿಗಳೆಲ್ಲ ಜೋಗಿಯ ಸುತ್ತ ಮೆರುಗುದ ನೋಡಿದೆವು. ಬಲಗಡೆ ದೊಡ್ಡ ಮಿಠಾಯಿಯ ರಾಶಿ, ಎಡಗಡೆ ಬೆಣ್ಣೆಯ ಮುದ್ದೆಯ ರಾಶಿ, ತಲೆಯಲ್ಲಿ ಸಕ್ಕರೆ, ಕೈಯೊಳು ಬೆಲ್ಲ. ಬನ್ನಿರಿ ಬನ್ನಿರಿ ಎಂದವು ಎಲ್ಲ. ಹಿಂಬಾಲಿಸಿದೆವು ನಾವು ತಿಂಡಿಯ ತಿನ್ನುವ ಛಲದಿಂದ. ಕಡೆಗೆಲ್ಲವೂ ಬರಿ ಬಯಲಾಯಿತು. ತಿಂಡಿಯೇ ಹರಿಯುವ ಹೊಳೆಯಾಯಿತು. ಎನ್ನ ಮೂಷಿಕ ಬಳಗವೆಲ್ಲವೂ ನಾಶವಾಯಿತು, ನಾಶವಾಯಿತು, ನಾಶವಾಯಿತು. ಕಿಂದ್ರಿ ಕತೆ ತಿಳ್ಕೊಂಡ್ ಆಯ್ತಲ್ಲ, ಹೊಡೆದು ಸಾಯ್ಲ. ಓಹೋ, ಏನ್ ಮಹಾಸೂರ! ಒಂಟಿಯಾಗಿ ಯಾರಾದ್ರೂ ಸಿಕ್ಬಿಟ್ರೆ ಯಾರ್ದು ಇದ್ರೂ ಪೌರುಷ ಬಂದ್ಬಿಡ್ತದೆ ಇವನಿಗೆ. ಅಪ್ಪ, ಸ್ವಲ್ಪ ದಯಾಕರಣ ಇರ್ಲಿ, ಒಂದ್ಲಿಯಾದ್ರೂ ನಮ್ ಜೊತೆ ಇರ್ಲಿ ಬಿಡೋ. ಹೌದಲ್ವಾ? ಜನರೆಲ್ಲರೂ ಮಾಯೆಗೆ ಬೆರಗಾಗಿ ಜಯ ಜಯ ಜೋಗಿ ಎಂದರು ಕೂಗಿ. ಬಿಳಿದಾಯಿತು ಗೌಡನ ಮುಖವೊಂದು, ಹಣ ಕೊಡಬೇಕಾಯ್ತಲ್ಲ ಎಂದು. ಕಿಂದರಿ ಜೋಗಿಯ ಹಿಂದಕ್ಕೆ ಬಂದ. ಗೌಡನೇ, ನಾಣ್ಯಗಳನ್ನು ಕೊಡು. ಏನು 6,000. ನಿಮ್ಮ ಅಪ್ಪನ ಗಂಟೆ ಅದನ್ನು ಕೊಡೋದಕ್ಕೆ ಹೊಗ ಕವಿ. ಊರ ಪಟೇಲ, ಆಡಿದ ಭಾಷೆಯ ತಪ್ಪುವೆಯಾ? 6,000 ಕೊಡದಿದ್ದರೆ ನೀನು ಮತ್ತಿ ಕಿಂದರಿ ಬಾರಿಸುವೆ, ನಿಮ್ಮಿ ಹಳ್ಳಿಯ ನಾರಿಸುವೆ. ನೀನ್ ಏನು ಮಾಡ್ತೀಯ ಅಂತ ನೋಡ್ತೀನಿ. ಇಲ್ಲಿಂದ ಮಾತಾಡದೆ ಹೋಗೋ. ಹೆಚ್ಚಿಗೆ ಏನಾದ್ರು ಮಾತಾಡಿದ್ರೆ ಇಂದ್ರಿನ ಒರೆಸ್ಬಿಡ್ತೀನಿ, ಗಡ್ಡ ಸುಳಿಸ್ಬಿಡ್ತೀನಿ, ನಿನ್ನ ತಲೆನ ಬೋಳಿಸ್ಬಿಡ್ತೀನಿ. ಕಿಂದ್ರಿ ತಂತಿನ ಹರಿಯುವವರು ಬಾಸು, ಬೇಡ ಅಂದವ್ರು ಯಾರು? ಗೊತ್ತೇನೋ ನಾನು ಯಾರು ಅಂತ? ಊರ ಪಟೇಲ, ಹಳ್ಳಿಗೆ ಗೌಡ. ಮಾತಾಡೋಣ.
ನಿದ್ದೆ ಬರ್ತಾ ಇದೆಯಲ್ಲೋ. ಏ ಶಿವಾನಂದ, ಏನೋ ವೈಲೇಶ, ನನ್ಗೆ ಇನ್ನೂ ಆಗ್ತಾ ಇದೆ, ಆದ್ರೆ ಆನಂದವಾಗಿದೆ. ನಮ್ಮಮ್ಮ ನನ್ನ ತೊಟ್ಲೆಲ್ಲ ತೂಗ್ತಾಗಿದೆಯಲ್ಲೋ. ನಾನು ಎಲ್ಲೋಗ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗ್ತಿಲ್ಲ. ಅಕ್ಷಯ ಅಕ್ಷಯ ಹೋಗ್ಬಿಡು, ನನ್ನ ಮಾತು ಕೇಳು. ಅಮ್ಮ ಬಿಡೆ ಬಿಡೆ ಅಂದ್ರೆ ನಾನು ಹೋಗ್ಬೇಕು, ಬಿಡೆ. ಹೋಗ್ಬೇಡ ಹೋಗ್ಬೇಡ ಹೋಗ್ಬಿಡು ಹೋಗ್ಬಿಡು. ನನ್ಗೆ ಏನೂ ನೆನಪಾಗ್ತಾ ಇಲ್ಲ. ಕಿವಿನಾದ ಒಂದೇ ನನಗೆ ಕೇಳ್ತಾ ಇರೋದು. ನನ್ನ ಮಾತು ಕೇಳು ರಾಮು. ಏ ರಾಮು, ಜೋಗಿಂದ ಹೋಗ್ಬೇಡ, ಹೋಗ್ಬೇಡ, ಏ ಹೋಗ್ಬೇಡ. ಜೋಗಿ, ಓ ಜೋಗಿ, ಹಿಂದಿರುಗು, ಹಿಂದಿರುಗು. ಅಯ್ಯೋ ಅಯ್ಯೋ, ಈ ಮಕ್ಕಳಿಗೆ ಏನಾಗಿದೆ? ಆ ಜೋಗಿಯಿಂದ ತಿರುಗಿ ನೋಡ್ತಾ ಹೋಗ್ತಿದ್ದಾರೆ. ನಿಲ್ಲು, ಈ ಮಕ್ಕಳ ನಿಲ್ಲು. ಇಲ್ಲೋ ಮಗಳೇ, ಇಲ್ಲೋ ನೋಡ್ಬೇಡುವ. ಇದ್ರ ಜೋಗಿ ಒಳ್ಳೆಯದಲ್ಲ. ಕೊಯ್ಲೇಶ, ಇಲ್ಲೋ. ರಾಧಾ, ಏ ರಾಧಾ, ಏನ್ ಹಾಕೋಗ್ತಾ ಇದೀಯಾ? ನಿಲ್ಲೆ, ತಿರುಗಿ ನೋಡೆ, ನಮ್ ಕೂಗ್ತಾನೆ ಕೇಳ್ಸಲ್ವೇನೆ? ಅಯ್ಯೋ ದೇವ್ರೆ, ಏನ್ ಮಾಡ್ಲಪ್ಪ? ನನ್ ಕೈ ಕಾಲ ಆಡ್ತಾ ಇಲ್ಲ. ನಮ್ಮ ಮಕ್ಕಳನ್ನ ಬಿಟ್ಟು ಬಿಡು, ನಿನ್ ಕಾದು ಬಿಡ್ತೀವಿ. ಈ ಗೌಡ ನಮ್ಮ 3 ಮಕ್ಕಳನ್ನ ಕೊಂದ. ನಾವೇನ್ ಪಾಪ ಮಾಡಿದ್ವಿ, ಈ ಸ್ಥಿತಿ ಬಂತಲ್ಲ ನಮ್ಗೆ. ಓ ಓ, ಹೇ ಜೋಗಿ, ಕೇಳಿದೆಲ್ಲ ಹಾಕ್ಕೊಡ್ತೀವೋ? ಬಿಟ್ಬಿಡಪ್ಪ, ಬಿಟ್ಬಿಡ ಬಿಟ್ಬಿಡ. ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡ, ಹೋಗ್ಬೇಡ, ಬೇಡ. ಜೋಗಿ ಜೋಗಿ ಬಾರೋ ಜೋಗಿ, ಕಾಸು ಕೊಡ್ತೀನಿ ಬಾರೋ, ನೀನು ಕೇಳಿದ್ದೆಲ್ಲ ಕೊಡ್ತೀನಿ ಬಾರೋ ಜೋಗಿ, ಜೋಗಿ ಬಾರೋ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಮಕ್ಕಳ ಹೊಳೆಗಳ ಗಳಿಸುವೆನೆಂದು ಓಡಿದರೆಲ್ಲರೂ ಜೋಗಿಯ ಹಿಂದೆ. ಹೊಳೆಯ ತೀರವ ಜೋಗಿಯೂ ಸೇರಿ ನೀರೊಳಗಿಳಿಯದೆ ಬಲಗಡೆ ತಿರುಗಿ ಚೌಡಿಯ ಬೆಟ್ಟಕ್ಕಭಿಮುಖವಾದ ಭರದಿ ಬೇಗನೆ ಮುಂದಕ್ಕೆ ಹೋದ. ಬೆಟ್ಟವನ್ನೇರುವುದಿಲ್ಲೆಂದು ಹಾರೈಸಿದರ ಊರಿನ ಜನರು. ಬೆಟ್ಟದ ಬುಡವನ್ನು ಸೇರಿದ ಜೋಗಿ ನಿಲ್ಲುವೆನೆಂದೆಲ್ಲ ಬಯಸಿದರು. ಜೋಗಿಯು ಬಾರಿಸೆ ಕಿಂದರಿಯ, ಬಂಡೆಯ ತವಡೆಯ ನಾ ಕಲಿಸುತ್ತ. ಬಾಯನ್ನು ತೆರೆಯಿತು ಆಗಿರಿಯು, ಜೋಗಿಯು ನುಗ್ಗಿದ ನದರಲ್ಲಿ. ನಾನು ಸ್ವರ್ಗದಲ್ಲಿ ಕೇಳ್ತಾನೆ ಅಂತ ಹೇಳಿದ್ನಲ್ಲ, ಕಿಂದ್ರಿ ಜೋಗಿ ನಮ್ಮನ್ನ ಅಲ್ಲೇ ಕರ್ಕೊಂಡು ಹೋಗ್ತಾನೆ ಅನ್ಕೊಂಡು. ಹೌದು ಹೌದು ಹೌದು. ಹಣ್ಣುಗಳು ತುಂಬ್ತಾರೆ, ಜಿಂಕೆಗಳೆಲ್ಲ ಕೈಗೆ ಸಿಗ್ತಾ ಇದೆಯಲ್ರೋ, ಪಕ್ಷಿಗಳೆಲ್ಲ ನಮ್ಮ ಜೊತೆಲೆ ಹಾರ್ತಾ ಇದೆಯಲ್ರೋ. ಮೋಡಗಳೆಲ್ಲ ಮುಳುಗೋದ್ವು. ಅರೆ, ತರತರವಾದ ಗೊಂಬೆಗಳು. ಪಾಯಸ. ಹಿಂದೆಯೇ ಹೋದಲು ಬಾಲಕರು, ಬೆಟ್ಟದ ಬಾಗಿಲ ಹಾಕಿತು ಬೇಗ. ಹಿಂದ ಕುಳಿದವನೊಬ್ಬನಿ ಕುಂಟ, ಹಿಂದ ಕುಳಿದವನೊಬ್ಬನಿ ಕುಂಟ. ನಮ್ಮ ಮಕ್ಕಳೆಲ್ಲ ಅಲ್ಲಿ ಏನು ಕಾಣ್ತಾ ಇಲ್ಲಲ್ಲ? ಇಲ್ಲ, ನನಗೆ ಕಾಣ್ತು. ಕಾಣ್ತಾ ಹಾ, ಏನು ಏನು ಏನು? ಜೋಗಿ ಕಿಂದ್ರಿ ಬಾರಿಸ್ಕೊಂಡು ಹೋದ. ಇದ್ದಕ್ಕಿದ್ದಾಗೆ ಬೆಟ್ಟ ದೊಡ್ಡ ಶಬ್ದ ಮಾಡ್ತಾ ಬಾಯಿ ತೆರೀತು. ಅದ್ರೊಳ್ಕಂಡ ಲೋಕನ
ಕಿಂದರಿ ಬಾರಿಸೆ ಕಂಡೆವು ಜೋಗಿಯು ಕಿಂದರಿ ಬಾರಿಸೆ ಕಂಡೆವು ಬಣ್ಣದ ಮನೆಗಳ ಪಟ್ಟಣವ ಹಣ್ಣುಗಳು ದುರಿದ ತೋಟಗಳ ನಾನಾಟದ ಸಾಮಾನುಗಳ ಅಯ್ಯೋ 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 ನನಗಿಲ್ಲವರ ಆನಂದ ಮಾತಿಗೆ ಮೀರಿದ ಆನಂದಗಳ ಕೈಗೆ ಸಿಕ್ಕುವ ಹಕ್ಕಿಗಳ ಜಿಂಕೆಗಳೆಂಬೊಡನಾಡಿದುವಲ್ಲಿ ಮೊಲಗಳು ಕುಳಿತವು ಮೈ ಮೇಲಲ್ಲಿ ಅಯ್ಯೋ ಹೋಯ್ತೆ ಅನಾಗ ಹೋಯ್ತೆ ಅನಾಗ ಅಯ್ಯೋ ಬಂದಿದೆ ಈ ಲೋಕ ಬಂದಿದೆ ಈ ಲೋಕ ಅಯ್ಯೋ ಬಂದಿದೆ ಈ ಲೋಕ ಕಂಬನಿಗಳೆದರು ಗೋಳಾಡಿದರು ಜೋಗಿಯ ಕೂಗುತ್ತ ಬಲು ಬೇಡಿದರು ಬೆಟ್ಟವು ಕೊಟ್ಟಿತು ಮರುದನಿಯ ಭೂಮಿಯು ಹೀರಿತು ಕಂಬನಿಯ ಓ ಜನಪ್ರತಿನಿಧಿಯೇ, ಸರ್ವರಿಗೂ ಲೇಸನ್ನು ಬಯಸಬೇಕಾದ ನೀನು ಆಡಿದ ಮಾತಿಗೆ ತಪ್ಪಿ ನಡೆದುದರ ಪರಿಣಾಮವನ್ನು ಈಗ ಕಂಡೆಯ. ನಿನ್ನ ದುರಾಸೆಯಿಂದ ಮುಂದೆ ಬಾಳಿ ಬೆಳಗಬೇಕಾದ ಚಿನ್ನರು ಬಲಿಪಶುವಾದರು. ನಿನ್ನಲ್ಲಿ ಸದ್ಗುಣಗಳಿದ್ದಲ್ಲಿ ನಾನಾರು ಎಂದು ನಿನಗೆ ತಿಳಿಯುತ್ತಿತ್ತು. ಆದರೂ ನಿನಗಾಗಿ ಈ ಪುಂಟನನ್ನು ಉಳಿಸಿದ್ದೇನೆ. ಅವನಿಂದಾದರೂ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡು. ಇನ್ನು ಮುಂದಾದರೂ ಪ್ರಾಮಾಣಿಕನಾಗಿ ಬಾಳುವೆಯಾ? ಬಂದರು ಎಲ್ಲರೂ ಬೊಮ್ಮನ ಹಳ್ಳಿಗೆ, ದುಃಖಾಂಬುದಿಯೊಳಗೆ ಜಾಡಿ ಕಂಬನಿಗರೆದರು ಗೋಳಾಡಿ ಈಗ ಹಳ್ಳಿಯ ಬೀದಿಯಲಾರು ಕಿಂದರಿ ನಾದವನಾಲಿಸರು ಕಿಂದರಿ ಜೋಗಿಗಳಿಗೆ ಬಂದರೆ ಬೇಕಾದೆಲ್ಲವನೀಯುವರು ಬೇಕಾದೆಲ್ಲವ ಭಾಷೆಯ ಕೊಟ್ಟರೆ ಮೂರ್ತಿ ನಾವು ಮೋಸ ಮಾಡದೆ ಸಲ್ಲಿಸಬೇಕು. ಆದರೂ
ಆದುದರಿಂದ ಮೂರ್ತಿ ಕೇಳು, ಸತ್ಯವನೆಂದು ತ್ಯಜಿಸದೆ ಮಾಡು. ಆಶಯ ಕೊಟ್ಟರೆ ಮುಕ್ತಿ ನಾವು ಮೋಸವ ಮಾಡದೆ ಸಲ್ಲಿಸಬೇಕು. ಆಶಯ ಕೊಟ್ಟರೆ ಮುಕ್ತಿ ನಾವು ಮೋಸವ ಮಾಡದೆ ಸಲ್ಲಿಸಬೇಕು. ಆದುದರಿಂದ ಮೋತಿ ಕೇಳು, ಸತ್ಯವನೆಂದು ತ್ಯಜಿಸದೆ ಬಾಳು. ಆದುದರಿಂದ ಮೋತಿ ಕೇಳು, ಸತ್ಯವನೆಂದು ತ್ಯಜಿಸದೆ ಬಾಳು. ತ್ಯಜಿಸದೆ ಬಾಳು, ತ್ಯಜಿಸದೆ ಬಾಳು. ಮಕ್ಕಳೇ ಹಾಗೆ ನಿಂತ್ಕೊಳ್ಳಿ. ಇದುವರೆಗೆ ನೀವು ನೋಡಿದ್ದು ನೀತಿ ಮಾರ್ಗವನ್ನ ಬಿಟ್ರೆ ಮನುಕುಲ ಹಾಳಾಗುತ್ತೆ, ಆದ್ರೆ ಪರಿಸರವನ್ನ ಕಡೆಗಣಿಸಿ ಪರಿಸರದ ವಿರುದ್ಧ ಮನುಷ್ಯ ನಡ್ಕೊಂಡ್ರೆ ಹೇಗೆ ಮನುಕುಲ ಹಾಳಾಗುತ್ತೆ ಅನ್ನೋದು ಮೋಡಣ್ಣನ ತಮ್ಮ. ಇನ್ನು 2 ನಿಮಿಷದಲ್ಲಿ ಮೋಡಣ್ಣನ ತಮ್ಮ ನಾಟಕ ಪ್ರಾರಂಭ ಆಗುತ್ತೆ. ದಯಮಾಡಿ ಅದು ಕೇವಲ 28 ನಿಮಿಷದ ನಾಟಕ, ಒಂದು ಅದ್ಭುತವಾದಂತ ನಾಟಕ. ಮೋಡದ ಜೊತೆ ಮಗು ಮಾತನಾಡುತ್ತೆ ಅಂದ್ರೆ ನಿಜಕ್ಕೂ ಆ ರೀತಿ ಪಾಠ ಹೇಳ್ಕೊಡ್ತೀವ ಶಾಲೆಗೆ? ಅಷ್ಟು ಸುದೀರ್ಘವಾದ ಡೈಲಾಗ್ ನಮ್ಮ ಮಕ್ಕಳಿಗೆ ಬರುತ್ತಾ? ನೋಡಿ, ಟೀಚರ್ಸ್ ಇದ್ದೀರಿ, ಎಷ್ಟು ಸುದೀರ್ಘವಾದಂತ ಪಾಠಗಳನ್ನ 2 ವಾಕ್ಯದ ಪ್ರಶ್ನೆಗಳಿಗೆ ಉತ್ತರ ಹೇಳಿಸೋದು ಕಷ್ಟ ಆಗುವಾಗ ಈ ನಾಟಕದಲ್ಲಿ ಹೇಗೆ ಅವಕಾಶವಂಚಿತ ಮಕ್ಕಳು ಪಾಲ್ಗೊಳ್ತಾರೆ ಅನ್ನೋದು ಬಹಳ ಅದ್ಭುತವಾಗಿದೆ. ಪಾತ್ರ ಪರಿಚಯದಲ್ಲಿ ಇದುವರೆಗೆ ನಿಮ್ಮ